फ्रेंड्स, गुड मॉर्निंग स्टूडेंट्स, वेलकम टू आवर यूट्यूब चैनल। टुडे आई एम गोइंग टू डिस्कस अबाउट वन मोर वेरी वेरी इंपॉर्टेंट प्रॉब्लम हियर, थ्योरम्स हियर ओनली। ओके, सो दिस वन इज ऑक्सन एवरी टाइम। सो प्रति सल ऐसा क्वेश्चन कहते मैग, सो स्टेट एंड प्रूव दैट एड्रेस मीन वैल्यू थ्योरम मत थर्ड सेम इज सेलेक्ट फिक्स क्वेश्चन। दिस इज फिक्स क्वेश्चन नोड्र अंदर फिक्स क्वेश्चन ऐति फाइव मार्क्स इस सल फिक्स क्वेश्चन इस सल ग्यारंटी केळक्कत्तार यावदरी स्टेट एंड प्रूव द लैंग्वेजेस मीन वैल्यू थ्योरम। ओके स्टूडेंट्स, दिस वन इज फाइव मार्क्स फिक्स क्वेश्चन। यारू नु बीएसटी यार इदु यार क्लास कळक्कत्तारल्ल अवरिगे तुनिक ग्यारंटी थर्ड सेमेस्टर इस सल फिक्स केळक्कत्तार मैथमेटिक्स एमओ अंदाग स्टेट एंड प्रूव द लैंग्वेजेस मीन वैल्यू थ्योरम। ओके, लिसन टू केयरफुल स्टूडेंट्स। ओके, एवरी टाइम अंदर एवरी सल केतना एवरी सल यार सह हद्नारो हद्नोल हद्नेट हत इपत् इपत्तर स्टूडेंट्स। ओके, यार सह इपत्तर इपत्टू मे बी अद्वन कैर सह इपत्टद ना है टीचिंग ना बी एस सी स्टूडेंट्स ग्यारंटी कर्स इपत्तर केदार। सो दिस वन इज वेरी वेरी इंपॉर्टेंट फॉर फाइव मार्क्स। लिसन टू केयरफुल सलू कैतना। ओके स्टूडेंट्स, सो ऐन बेहे डिस्कस। ओके, सो स्टेट एंड प्रूव द लैग्रेंज मीन वैल्यू थ्योरम ऑफ टू वेरियबल्स। सो नमगे टू वेरियबल लैग्रेंज मीन वैल्यू थ्योरम अंत ना प्रूव स्टूडेंट्स। टू वेरियबल वेरियबल स्टूडेंट्स, सो एक्स वाई जेड अप टू ए टू जेड तक वेरियबल। ओके स्टूडेंट्स, सो टू वेरियबल कंसीडर आउट टू वेरियबल मीन एक्स एंड वाई। ओके, कंसीडर यू अज्यूम ए एंड बी नी याद तक स्टूडेंट एक्स एक्स वाई तो ए बी तो सी डी याद तक नोटेशन सर ऐन प्रूव लैग्रेंज मीन वैल्यू मत प्रूव अद्रे ना स्टेटमेंट बरबू स्टेटमेंट यार तकतेवल स्टेटमेंट स्टेटमेंट अदे ना प्रूव मोता बर। ओके स्टूडेंट्स, सो नहीं आलरे कल ओके, सो ऐन कल अंदर कंटिन्यू फंक्शन कल्ती डिफरेंशियबल कल्ती आम लैग्रेंज मीन वैल्यू थ्योरम फार्मूला कल्ती। ओके स्टूडेंट्स, ओके, सो इंट्रोडक्शन बरता स्टूडेंट्स अदर टॉपिक्स बरता अंदर अदर वेरी वेरी इंपॉर्टेंट नोट्स अंदर इवेल इंपॉर्टेंट क्यू गोतर कंटिन्यूस गोतर डिफरेंशियल गोतर लैग्रेंज मीन वैल्यू गोतर इतना टॉपिक्स प्रूफ गोतर। ओके, स्टार्ट अब स्टेटमेंट। ओके स्टूडेंट्स, सो स्टेटमेंट इफ एफ ऑफ एक्स कॉमा वाई एफ फंक्शन एक्स एंड वाई अंदर टू वेरियबल। ओके स्टूडेंट्स, is a function of two variable x and y. okay, so f of the entry functions two variable x comma adakala x comma f of x comma y ate barita students. okay, so adarige enithu vannidru f of x comma y is continuous in closed region on. so enagirbeku students on the function tagonde suppose f of x comma y. okay, this is x square plus 1 to students. okay, सो दिस फंक्शन हेगिंद्र फंक्शन एक्स काम स्टूडेंट कंटिन्यूस आगे कंटिन्यूस स्टेटमेंट प्रूफ आई कंटिन्यूस स्टूडेंट डिफरेंशियबल आगे कंटिन्यूस सपोज नमेन एक्स इक्वल टू जीरो वन टू लाइक दिस इनफिनिट सो दिस कंसीडर आउट एफ ऑफ एक्स देन आउट एफ ऑफ एक्स कंसीडर जीरो देन आउट वाई नो सो ओके स्टूडेंट्स remaining so 0 whole square plus 1 equal to 1 then what did so x is equal to 140 around then what do x square plus 1 this is out to x 1 square equal to 2 this consider like 1 2 3 4 this is continuous process. okay students, understanding? okay, you suppose namga y but students into x and y value put markutra suppose 1 and 2 this is consider above 1 square plus 1 plus 1 equal to 1 equal to 3, so 3, 5, 7. This is continuous process. Andra infinity तक अदो continuous process तो अंदर आयेगा ना students. अब आगे तो f of x का मार आगे. Okay students. अमेल f of x ये तो अंदर आयेगा differential आगे आता थी. अवरी continuous function आयेगा तो differentiable function तेरा बोल दो questions. याद तरह में बा. So याद तरह अंदर students careful लगे ले clear में. So गोते इता. So ये अंदर ये अवरी function. Suppose यार तो f of x one students f of x okay f of x equal to x square plus 1 so differentiate mode f dash of x equal to 2x then f double dash of x equal to 2
So f triple dash of x equal to 0. So yavagandre students namaga namge em irutha third order da fraud ankoboda. Okay, yavadi control function ra one function da konago andre iddru ond put maadkodu students. Okay, one at put maadkonda 2 bathu avage antar namage irisaru bathe. So equation idu hoda another entry f double dash f square another one is f of y function. F of y equal to 2y plus 1. Avagi na students f dash of y andra so 2y to so this is remaining part 0. So f double dash y andra this is 0. Okay students, ee tara continue process agutte. Every continuous function yavagalu every continuous function egirutte differentiable continuous adare. So differentiable continuous adare Lagrange's mean. Your continuous function differentiable adu namge ente exact andra statistical function itandre आवाग लैग्रेंज मीन वैल्यू थ्योरम. सो लैग्रेंज मीन वैल्यू थ्योरम में स्टूडेंट्स एफ डैश ऑफ सी इक्वल टू एफ ऑफ बी माइनस एफ ऑफ ए डिवाइड बाय बी माइनस ए. दिस वन इज वेरी इंपॉर्टेंट फॉर लैग्रेंज मीन. एवरी सलाइन हेळिदेन प्रीवियस क्लास ಅಲ್ಲಿ ಹೇಳಿದೆ ಯಾವುದು लैग्रेंज मीन वैल्यू थ्योरम. ओके सो ಇವಾಗ ಸ್ಟಾರ್ಟ್ ಅಬೌಟ್ ದ ಸ್ಟೇಟ್ಮೆಂಟ್. ಓಕೆ ನೀವು ಇಂಟ್ರೋ ಈ ತರ ಬರಬೇಕಂತ ನಿಮಗೆ ಹೇಳಿದೆ ಸೊಲ್ಯೂಷನ್. ಓಕೆ ಸ್ಟೂಡೆಂಟ್ಸ್. सो ಅದನ್ನ ನಮಗೆ ಏಂತಿ एफ ऑफ एक्स कॉमा वाई इज कंटिन्यू फंक्शन ಕ್ಲೋಸ್ ಕ್ಲೋಸ್ ರೀಸನ್. ಓಕೆ सो ಓಕೆ मींस सो आर मीन रियल नंबर्स. This is close in R again, the coefficients. So then another one, two seconds. F of x comma y is differentiable in tier of R. See, ये नहीं करता था. हमका continuous function है इतना differentiable. ये नहीं करता था हमका satisfying नहीं करते थे. Okay, every continuous function is every differentiable है लगभग. Okay, students. So they exist sometimes. Okay, अब तो notice करा. They exist. Theta belongs to zero comma one, students. So ये वाला theta ये तो zero comma one है. आगे तो स्टूडेंट्स जीरो कमा वन दिस इज कंसीडर आउट एक्स कमा वाई तो कंसीडर आउट टीटा वैल्यू आगे स्टूडेंट्स जीरो कमा वन आगे. ओके सो नोटेशन तो देन सच दैट एफ ऑफ ब्रैकेट ए प्लस एच कमा बी प्लस के दिस वन इज वेरी वेरी इंपॉर्टेंट. सो एफ ऑफ ब्रैकेट ए कमा बी प्लस एच इंटू एफ ऑफ एक्स ब्रैकेट ए प्लस टीटा इंटू एच कमा b plus theta into k plus comma k into f of y bracket a plus theta into h comma b plus theta into k. okay ee improve madu students andra so f of bracket a plus h b plus k andra idu thodevu improve makkoru questions idu pro. so h andra f of x andra with respect to x makkon differentiation with respect to y makkon differentiation. okay so gotadutte. so this consider entry why this consider this consider x this consider y adu improve madkonu ee erdu equation na this proof madkonu students adetha first em madku students continuous function kana idbeku ame differentiable kana idbeku ame lagrange mean value theorem erdu satisfy aagudu lagrange mean value theorem appabeku adetha andre namaku procedure ee tara na differentiate madkobeku differentiate madu this result bartu. okay students so last move on the proof here madu. okay students so then proof. so define the following the functions on closed interval a comma 0 comma 0 comma so 0 comma 1 have to closed interval 0 comma 1 students belongs to theta. okay so theta belongs to another students 0 comma 1 aagirutte. so 0 comma 1 andre namage enu idili suppose you have to so this is have to functions yavaru antu students. okay so nae thottini h into so bracket a plus h comma b plus k equal to so f of x bracket a plus theta into h comma b plus theta into k to students. okay so h okay sorry h also so avage ilate theta and theta value into students theta belongs to the 0 comma 1 to put madkon students so remaining for the em baradu students t to undu. okay this is f of t this is remaining part f of t. okay f of t also remaining a and it students theta becomes in it students 0 so theta becomes a students t to one so theta becomes t. okay so it is a so f bracket a plus t into h comma b plus t into k. okay students so you not really theta belongs to 0 comma 1 it have to taken the t because have to em ko bega t dali em ko 0 akotte students. okay length x comma y you consider to this is x y z ninth one students teeth one f of t equal to this is any students a plus theta into h so theta become a comma students teeth one of t a plus t into h then after teeth one theta equal to b plus t into k this is returning the form question mark. okay
depend the following functions close into a 0 comma 1 ಅಂತ ಬರ್ಕೊಂಡೆ ಓಕೆ ಸ್ಟೂಡೆಂಟ್ಸ್ ಈ ಮಾಡ್ಕೋಬೇಕು ನಮ್ಮ ಈ ಕಂಟ್ರೋಲ್ ಫಂಕ್ಷನ್ ಅಂತ ಪ್ರೂವ್ ಮಾಡ್ಕೋಬೇಕು ಓಕೆ ಸ್ಟೂಡೆಂಟ್ಸ್ ಅಂಡ್ ದೆನ್ ವಾಟ್ ಸೊ ದೆನ್ ನಾವು t ಈಕ್ವಲ್ ಟು ದೆನ್ ಪುಟ್ t ಈಕ್ವಲ್ ಟು 1 ಓಕೆ ಸೊ ಪುಟ್ t ಈಕ್ವಲ್ ಟು 1 ಪುಟ್ ಮಾಡ್ಕೋದ್ರೆ ಏನಾಗುತ್ತೆ ಸ್ಟೂಡೆಂಟ್ಸ್ ದೆನ್ ನಾವು ಟು t a plus 1 into h equal to a plus h then p plus 1 into k equal to b plus k ಓಕೆ ಸೊ ದೆನ್ ನಾವು ಟು 1 ಹಾಕೊಂಡೆ ಯಾವುದು ಸ್ಟೇಟ್ಮೆಂಟ್ ಕ್ಲಿಯರ್ ಐತೆ ಸ್ಟೂಡೆಂಟ್ಸ್ ಕ್ಲೋಸ್ ಇಂಟರ್ವಲ್ ಮೀನ್ಸ್ ಯಾವ ಟು ಸ್ಟಾರ್ಟಿಂಗ್ ಪೊಸಿಷನ್ ಕ್ಲೋಸ್ ಇಂಟರ್ವಲ್ ಅಂದ್ರೆ ಸ್ಟೂಡೆಂಟ್ 0 comma 1 ಐತೆ ಸೊ 0 ಅಂದ್ರೆ 0.1 0.2 ಲೈಕ್ ದಿಸ್ 0.99 ಓಕೆ ಇಸ್ ಕ್ಲೋಸ್ ಇಂಟರ್ವಲ್ ಮೀನ್ಸ್ ದಿಸ್ ಒನ್ ಓಕೆ ಇಸ್ ಪರ್ಫೆಕ್ಟ್ ಅಂದ್ರೆ ನಮಗೆ ಕ್ಲೋಸ್ ಇಂಟರ್ವಲ್ ಪರ್ಫೆಕ್ಟ್ ವ್ಯಾಲ್ಯೂ ಗೊತ್ತಿರುತ್ತೆ ಓಕೆ ಸೊ ದಿಸ್ ವ್ಯಾಲ್ಯೂ ದ ನಮಗೆ ಅಂತ ಗೊತ್ತಿರಲ್ಲ ದಿಸ್ ಇಸ್ ಎ ಪ್ರಾಪರ್ ಇಂಟರ್ವಲ್ ಹೋಗೋದು ಇದಕ್ಕೆ ಪ್ರಾಪರ್ ಇಂಟರ್ವಲ್ ಹೋಗೋದು ಓಕೆ ಸ್ಟೂಡೆಂಟ್ಸ್ ಸೊ ದೆನ್ ಏನು ಮಾಡ್ಕೋ ಸ್ಟೂಡೆಂಟ್ಸ್ ಎ ಪ್ಲಸ್ t ಇದಲ್ಲಿ ಹಾಕೊಂಡೆವು ಅನ್ನತೆ ಏನಾದರ ಒಂದು ರಿಮೈನಿಂಗ್ ಪಾರ್ಟ್ ಉಳಿತು ಸ್ಟೂಡೆಂಟ್ 0 ಉಳಿತು ಓಕೆ ಸೊ 0 ಪುಟ್ ಮಾಡ್ಕೋದ್ರೆ ಏನಂತ ನಮ್ಮ t ಅಲ್ಲಿ ಸೊ ಅವಾಗ ಏನಂತ h ಇದಲ್ಲಿ ಏನು t h ಇದ ವ್ಯಾಲ್ಯೂ ಪುಟ್ ಮಾಡ್ಕೊಂಡ್ರೆ ಏನಂತ f a plus 0 ದೆನ್ b plus 0 ಕೊಡ್ ವಾಟ್ ಇಟ್ f of a comma b ಓಕೆ f of a comma ಸೊ ಇದು f of a comma ಅಥವಾ f of x comma y ಅಂತ ಬರಬಹುದು ಓಕೆ ಸ್ಟೂಡೆಂಟ್ಸ್ ಅವಾಗ ಏನಂತ f of x is continuous in closed interval r ಓಕೆ ಸೊ ದಿಸ್ ಕನ್ಸಿಡರ್ f of x comma y equal to अथवा f of a comma b ना याद करोगे f of a comma b तो होगी ओके स्टूडेंट्स अथवा f of x comma y is रोटेशन याद तो कुत्र जो मेरे को अधे तरफ प्रूव मर को बकास जो अंदर याद तो रोटेशन तो a b c भी उन्हें अधे ना प्रूव मर को मर लोग सो f of x comma y is continuous in closed region आ दें f of is जने के तो ये वाली कंट्रोल फंक्शन है नहीं रहते f of x उन्हें अंदर कंट्रोल फंक्शन है तो अवा ऐंतरे f of t अंदर अंदर दिस इज वन इज t ओके सो f of t इज अ कंट्रोल फंक्शन क्लोज इंटरवल 0 comma 1 ಅಂತ ಹೇಳಬಹುದು ಓಕೆ ಸ್ಟೂಡೆಂಟ್ಸ್ ಸೊ ಯಾವಾಗ ಅಂದ್ರೆ ಇಂಟರ್ವಲ್ ಏನಾಗಿರುತ್ತೆ ಬೇಸ್ ಮತ್ತು 0 comma 1 ಏನಾಗುತ್ತೆ ಸೊ ಅದರ ಮೇಲೆ ಕ್ಲೋಸ್ ಇಂಟರ್ವಲ್ 0 comma 1 ದೆನ್ ಆಫ್ಟರ್ ಫುಟ್ ಇಯರ್ ಓನ್ಲಿ ದೆನ್ ಆಫ್ಟರ್ f of t ಇಸ್ ಕಂಟ್ರೋಲ್ ಫಂಕ್ಷನ್ ಸೊ f of t ಇಸ್ ಕಂಟ್ರೋಲ್ ಫಂಕ್ಷನ್ ಅಂದ್ರೆ ಸೊ ಏನಂತ ಡಿಫರೆನ್ಷಿಯಬಲ್ ಆಗಿರುತ್ತೆ ಓಕೆ ಸ್ಟೂಡೆಂಟ್ಸ್ ಓಕೆ ನೆಕ್ಸ್ಟ್ ಮೂವ್ ಅಂದ್ರೆ ಸೊಲ್ಯೂಷನ್ ಓನ್ಲಿ ದಿಸ್ ಒನ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಫೈವ್ ಮಾರ್ಕ್ಸ್ ಇನ್ ಯುವರ್ ಎನ್ವಲ್ ಎಕ್ಸಾಮ್ ಲಿಸನ್ ಟು ಕೇರ್ಫುಲ್ ಸ್ಟೂಡೆಂಟ್ಸ್ ಓಕೆ BSc ಥರ್ಡ್ ಸೆಮಿಸ್ಟರ್ ಗೆ ಗ್ಯಾರಂಟಿ ಫಿಕ್ಸ್ ಕ್ವೆಶ್ಚನ್ ಬೋಲೇ ಫ್ರೆಂಡ್ಸ್ ಲೆಟ್ಸ್ ಮೂವ್ ಆನ್ ದ ಪ್ರೊಕ್ಯೂರ್ ಓನ್ಲಿ ಓಕೆ ಸೊ ವಾಟ್ ಇಸ್ ನಮಗೆ ಏನು ಗೊತ್ತು ಸೊ ಎವ್ರಿ ಕಂಟಿನ್ಯೂ ಫಂಕ್ಷನ್ ದ ಪ್ರೂವ್ ಮಾಡ್ಕೊಂಡ್ಸ್ ಓಕೆ ಸ್ಟೂಡೆಂಟ್ಸ್ ಸೊ ಡಿಫರೆನ್ಷಿಯಬಲ್ ಅಂತ ಪ್ರೂವ್ ಮಾಡ್ ಸೊ ಡಿಫರೆನ್ಷಿಯಬಲ್ ಅಂದ್ರೆ ಎವ್ರಿ ಕಂಟಿನ್ಯೂ ಫಂಕ್ಷನ್ ಇಸ್ ಡಿಫರೆನ್ಷಿಯಬಲ್ ಓಕೆ ಸ್ಟೂಡೆಂಟ್ಸ್ ಸೊ ಆಲ್ಸೋ f of x comma y ಇಸ್ ಡಿಫರೆನ್ಷಿಯಬಲ್ ಇನ್ ಇಂಟೀರಿಯರ್ ರೀಜನ್ ಆರ್ ಓಕೆ ಸ್ಟೂಡೆಂಟ್ಸ್ ಸೊ ಅವಾಗ ಏನಂತ ಎವ್ರಿ ಎವ್ರಿ ಕಂಟಿನ್ಯೂ ಫಂಕ್ಷನ್ ಇಸ್ ಡಿಫರೆನ್ಷಿಯಬಲ್ ಸೊ f of t ಇಸ್ ಕಂಟಿನ್ಯೂ ಫಂಕ್ಷನ್ ದೆನ್ ಔಟ್ ಡಿಫರೆನ್ಷಿಯಬಲ್ ಇನ್ ಕ್ಲೋಸ್ ಇಂಟರ್ವಲ್ 0 comma 1 ಸೊ ಯಾವಾಗಲೂ 0 comma ಕ್ಲೋಸ್ ಇಂಟರ್ 0 comma 1 ಅಂದ್ರೆ ಕಂಟಿನ್ಯೂಸ್ ಆತಿತ್ತು ಒನ್ಸ್ ಎವ್ರಿ ಟೈಮ್ ಇಸ್ ಒನ್ಸ್ ಏನಂತ ಎವ್ರಿ ಕಂಟಿನ್ಯೂ ಫಂಕ್ಷನ್ ಡಿಫರೆನ್ಷಿಯಬಲ್ ಸಮ್ ಟೈಮ್ಸ್ ಎವ್ರಿ ಕಂಟಿನ್ಯೂ ಫಂಕ್ಷನ್ ಇಸ್ ನಾಟ್ ಡಿಫರೆನ್ಷಿಯಬಲ್ ಓಕೆ ಸ್ಟೂಡೆಂಟ್ಸ್ ಸೊ ದೆನ್ f of t satisfy the condition of Lagrange mean so avage continuous function on the differentiable yade exit itondre agante Lagrange mean value theorem matte helbodu okay students okay so avage enante by Lagrange mean value theorem students f dash of c f of b minus f of a divided by b minus a so a and b are two functions okay illi thoda consider x comma y okay students so avage therefore the order f dash of c equal to f of b minus f of a divided by b minus a so we have to consider theta belongs to closed b comma 0 comma 1 so what is consider we have to this one is a this one is b okay students foot here only this is a equal to f of 0 pi of 0 but this pi 80 this is l of 5 okay same this c equal to theta okay so b equal to 1 so pi of 1 so a equal to 0 so pi of 1 into pi of 0 divided by 1 minus 0 okay how to write this divided by 1 okay so pi of theta equal to pi of 1 into pi of 0 this equation number 2 students okay equation 1 called the equation number 2 called what is this next so a manko students andra all these equation 1 2 differentiable length amelia mod continuous function length ಆಮೇಲೆ ಏನಿತ್ತು ಲಾಗ್ರಾಂಜ್ ಮೀನ್ ವ್ಯಾಲ್ಯೂ ಥಿಯರಮ್ ಇತ್ತು ಅವು ಮೂರಿಗೆ ಏನು ಬಿಡುತ್ತೆ ಅವು ಹೇಳಿದ್ರು ಗಿವನ್ ಫಂಕ್ಷನ್ ಹಾಕೋಬೇಕು ಓಕೆ ಸ್ಟೂಡೆಂಟ್ಸ್ ಇನ್ನು ಫೈ ಆಫ್ ಟಿ ಈಕ್ವಲ್ ಟು ಎಫ್ ಆಫ್ ಎ ಪ್ಲಸ್ ಪಿ ಟಿ ಇಂಟು ಎಚ್ ಬಿ ಪ್ಲಸ್ ಟಿ ಇಂಟು ಕೆ ಓಕೆ ಸ್ಟೂಡೆಂಟ್ಸ್ ಸೊ ಫೈ ಆಫ್ ಟಿ ಈಕ್ವಲ್ ಟು ಎಫ್ ಆಫ್ ಎಕ್ಸ್ ಕಮ ವೈ ವೇರ್ ಎಕ್ಸ್ ಈಕ್ವಲ್ ಟು ಎ ಪ್ಲಸ್ ಟಿ ಎಚ್ ದಿಸ್ ಇಸ್ ಕನ್ಸಿಡರ್ ಎಕ್ಸ್ ದಿಸ್ ಇಸ್ ಕನ್ಸಿಡರ್ ವೈ ಓಕೆ ಹೌ ಕನ್ಸಿಡರ್ ಎಫ್ ಆಫ್ ಟಿ ಈಕ್ವಲ್ ಟು
f of x comma y. This is considered. This is considered x. This is considered. This is f of t equal to x comma y. Consider x equal to a plus th. Consider y equal to b plus th. This is one. Okay, consider. This is considered. So then by the differentiating the with respect to t. So we will go differentiate. ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಓಕೆ ಡಿಫ್ರೆನ್ಷಿಯಲ್ ಮಾಡ್ಕೋಬೇಕು ಇಲ್ಲ ಅಂದ್ರೆ ಎಫ್ ಡ್ಯಾಶ್ ಆಫ್ ಸಿ ಐತಿ ಅದನ್ನು ಡಿಫ್ರೆನ್ಷಿಯಲ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಓಕೆ ಸೊ ಎಫ್ ಆಫ್ ಪಿ ಟಿ ಐತೆ ಡಿಫ್ರೆನ್ಷಿಯಲ್ ಡಿಫ್ರೆನ್ಷಿಯಲ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಸೊ ಪೈ ಆಫ್ ಟಿ ದಿಸ್ ಅವರ್ ಟು ಟಿ ಓಕೆ ಸೊ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಓಕೆ ಸ್ಟೂಡೆಂಟ್ಸ್ ಅಲ್ಲಿ ಸಲ ಮಾಡ್ಕೋ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಮಾಡ್ಕೋ ವಿತ್ ರೆಸ್ಪೆಕ್ಟ್ ಟು ವೈ ಮಾಡ್ಕೋಬೇಕು ಓಕೆ ನಮಗೆ ಟು ಡಿಫ್ರೆನ್ಷಿಯಲ್ ಅಂದ್ರೆ ಒಂದ್ರ ಎಕ್ಸ್ ನ ಸಲ ಮಾಡ್ಕೋ ವೈ ವೈ ಇಸ್ ಒನ್ಸ್ ಡಿಫ್ರೆನ್ಷಿಯಲ್ ಮಾಡ್ಕೊಂಡ್ರೆ ನಮ್ದು ಕೇಳ ಕಥಂ ಅಂದ್ರೆ ನಮಗೆ ಇದ್ದ ನಮಗೆ ಕರೆಕ್ಟ್ ಮಾಡಿದ ಅಂದ್ರೆ ಸೊ ಎಫ್ ಆಫ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಯು ಎಫ್ ಆಫ್ ಎಕ್ಸ್ ಕಮ್ ಇದು ವಿತ್ ರೆಸ್ಪೆಕ್ಟ್ ಅಂದ್ರೆ ಓನ್ಲಿ ಎಕ್ಸ್ ಡಿಫ್ರೆನ್ಷಿಯಲ್ ಓಕೆ ಎಫ್ ಆಫ್ ಎಕ್ಸ್ ಬ್ರಾಕೆಟ್ ಎಕ್ಸ್ ಕಮ್ ವೈ ಡಿ ಎಕ್ಸ್ ಬೈ ಡಿ ಟಿ ದಿಸ್ ವಿತ್ ರೆಸ್ಪೆಕ್ಟ್ ಏನ್ರಿ ಟಿ ವಿತ್ ರೆಸ್ಪೆಕ್ಟ್ ಟಿ ಮತ್ತು ಡಿ ಎಕ್ಸ್ ಬೈ ಡಿ ಟಿ ಅಂದ್ರೆ ವಿತ್ ರೆಸ್ಪೆಕ್ಟ್ ಟು ವೈ ಎಫ್ ಆಫ್ ವೈ ಸೊ ಎಕ್ಸ್ ಕಮ ವೈ ಇಂಟು ಡಿ ಆಫ್ ವೈ ಡಿ ಎಕ್ಸ್ ಯಾವ ಥರ ಮಾಡ್ತೀವಿ ಸೊ ಸಪೋಸ್ ಎಕ್ಸ್ ಕಮ ವೈ ಆಯಿತು ಓಕೆ ಸೊ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಓಕೆ ವಿತ್ ರೆಸ್ಪೆಕ್ಟ್ ಎಫ್ ಆಫ್ ಎಕ್ಸ್ ಮೀನ್ಸ್ ಓನ್ಲಿ ಕನ್ಸಿಡರ್ ಎಕ್ಸ್ ಟು ಎಕ್ಸ್ ದಿಸ್ ರಿಮೈನಿಂಗ್ ಪಾರ್ಟ್ ಜೀರೋ ಓಕೆ ಎಫ್ ಆಫ್ ವೈ ಮೀನ್ಸ್ ದಿಸ್ ವರ್ ಕನ್ಸಿಡರ್ ಜೀರೋ ದಿಸ್ ಇಸ್ ವೈ ಓಕೆ ಸೊ ಎಫ್ ಆಫ್ ವೈ ಅಂತ ಬರ್ಕೋಬಹುದು ಓಕೆ ಸ್ಟೂಡೆಂಟ್ಸ್ ಅಂಡರ್ಸ್ಟ್ಯಾಂಡ್ ಅದೇ ತಾನೆ ಹೇಳ್ಬೇಕು ಅಂಡರ್ಸ್ಟ್ಯಾಂಡ್ ಆಗಿದೆ ಓಕೆ ಸ್ಟೂಡೆಂಟ್ಸ್ ಓಕೆ ಸೊ ದೆನ್ ವಾಟ್ ವಿಲ್ ಬಿ ಹಿಯರ್ ಓನ್ಲಿ ದಿಸ್ ಇಸ್ ಫುಟ್ ಇಯರ್ ಸೆಕೆಂಡ್ ಸೊ ಎಕ್ಸ್ ಅಂಡ್ ವೈ ಅಂತ ಕನ್ಸಿಡರ್ ಫುಟ್ ಇಯರ್ ಓನ್ಲಿ ಗಿವನ್ ಫಂಕ್ಷನ್ಸ್ ಏನೈತಿ ಎಕ್ಸ್ ಅಂಡ್ ವೈ ಇದ್ದರೆ ಮಾಡ್ಕೋ ಎಕ್ಸ್ ಎ ಪ್ಲಸ್ ಟಿ ಎಚ್ ಬರ್ಕೋರಿ ವೈ ಈಕ್ವಲ್ ಟು ಬಿ ಪ್ಲಸ್ ಟಿ ಎ ಫುಟ್ ಮಾಡ್ಕೋ ಆಲ್ ದೀಸ್ ಓಕೆ ಸೊ ದಿಸ್ ಡಿ ಎಕ್ಸ್ ಬೈ ಡಿ ಎಚ್ ಮೀನ್ಸ್ ಡಿಫ್ರೆನ್ಸಿಯೇಷನ್ ಡಿಫ್ರೆನ್ಸಿಯೇಷನ್ ಮೀನ್ಸ್ ಯಾವ ಟು ಕನ್ಸಿಡರ್ ಕನ್ಸಿಡರ್ ಟು ಎಚ್ ಯಾವ ಡಿಫ್ರೆನ್ಸಿಯೇಷನ್ ಇದ್ರಿ ಸೊ ಡಿ ಎಕ್ಸ್ ಬೈ ಡಿ ಟಿ ಈಕ್ವಲ್ ಟು ಎಸ್ ಪಿ ಎಚ್ ಎಚ್ ಆರ್ ತಗೋರಿ ನಿಮ್ಗೆ ಎಲ್ ಆರ್ ತಗೋರಿ ಎಮ್ ಎಲ್ ನೋಟೇಷನ್ ದಿಸ್ ಇಸ್ ವೈ ಡಿ ವೈ ಬೈ ಡಿ ಟಿ ಈಕ್ವಲ್ ಕನ್ಸಿಡರ್ ದಿಸ್ ಇಸ್ ಕೆ ಎಚ್ ಅಂಡ್ ಕೆ ಓಕೆ ಕನ್ಸಿಡರ್ ಸೊ ದೆನ್ ಅವ್ ಟು ಎಚ್ ದೆನ್ ಅವ್ ಟು ಕೆ ಓಕೆ ಸೊ ದೆನ್ ವಾಟ್ ಡಿ ಡಿ ಟಿ ಟಿ ಈಕ್ವಲ್ ಟು ಟಿ ಬಿಕಮ್ಸ್ ಟೀಟಾ ಸೊ ಅವಾಗ ಪ್ರಿವಿಯಸ್ ನಾವು ಮಾಡಿದ್ರು ಟೀಟಾ ಟಿ ಈಕ್ವಲ್ ಟೀಟಾ ಆಗ್ತದೆ ಸೊ ಟಿ ಜೊತೆಗೆ ಟೀಟಾ ಫುಟ್ ಮಾಡ್ಕೊಂಡ್ರೆ ಅಗೇನ್ ಎಫ್ ಆಫ್ ಎಕ್ಸ್ ಎ ಪ್ಲಸ್ ಟೀಟಾ ಇಂಟು ಎಚ್ ಪ್ಲಸ್ ಬಿ ಪ್ಲಸ್ ಟೀಟಾ ಇಂಟು ಕೆ ಟಿ ಎಚ್ ಪ್ಲಸ್ ಎಫ್ ಆಫ್ ಆಫ್ ಬ್ರಾಕೆಟ್ ಎ ಪ್ಲಸ್ ಟೀಟಾ ಇಂಟು ಎಚ್ ದಿಸ್ ಇಸ್ ಓನ್ಲಿ ದಿಸ್ ಇಸ್ ಓನ್ಲಿ ಟಿ ಇಷ್ಟೇ ನೋಡ್ಕೋಬೇಕು ಟಿ ಜಾಗ ನೋಡ್ಕೋಬೇಕು ಟೀಟಾ ಅದು ಫುಟ್ ಮಾಡ್ಕೋಬೇಕು ಓಕೆ ಸ್ಟೂಡೆಂಟ್ಸ್ ಸೊ ಆಯ್ತು ದೆನ್ ವಾಟ್ ಡಿ ಡಿ ಇಯರ್ ಓನ್ಲಿ ಸೊ ನೆಕ್ಸ್ಟ್ ಮೂವ್ ಸೊ ಅದೇನ ನೋಡ್ಬೋದು ಸ್ಟೂಡೆಂಟ್ಸ್ ಇಲ್ಲಿ ಇದೆ ನೋಡ್ರಿ ಈ ಕಡೆ ತರ್ಬೋದು ಎಚ್ ಟು ಎಫ್ ಆಫ್ ಎಕ್ಸ್ ಅಂದ್ರೆ ಇದೊಂದು ಪರ್ಟಿಕ್ಯುಲರ್ ಆಗುತ್ತೆ ಸ್ಟೂಡೆಂಟ್ಸ್ ಅಂದ್ರೆ ಎಚ್ ಟು ಎಫ್ ಆಫ್ ಎಕ್ಸ್ ದೆನ್ ವಾಟ್ ಸೊ ದೆನ್ ಕೆ ಇದೀನಿ ಕೆ ಇಂಟು ಎಫ್ ಆಫ್ ಎಕ್ಸ್ ರಿಮೈನಿಂಗ್ ಇಟ್ ಇಸ್ ಓಕೆ ಸೊ ನಮ್ಗೆ ಆಲ್ರೆಡಿ ನಿಮ್ಗೆ ಏನು ಫುಟ್ ಮಾಡ್ಕೋ ಕನ್ಫರ್ಮ್ ಫಂಕ್ಷನ್ ಅಂದ್ರೆ ಟೀಟಾ ಈಕ್ವಲ್ ಟು ಒನ್ ಫುಟ್ ಮಾಡಿ ಕ್ಲೋಸ್ ಉಂಟು ಜೂರ ಕಮ್ ಮಾಡ ಸೊ ಏನಂದ್ರೆ ನಿಮ್ಮ ಇಕ್ವೇಶನ್ ದಾಗ ಆನ್ಸರ್ ಐತಿದೆ ಸೊ ಒಂದು ಸ್ಟೇಟ್ಮೆಂಟ್ ಏನ್ ಕ್ಲಿಯರ್ ಕಳೆದ್ರೆ ಒಂದು ಕ್ಲೋಸ್ ಇಂಟ್ರೋಲ್ ಕೊಟ್ಟಿರಬೇಕು ಅಂದ್ರೆ ಜೂರ ಕಮ್ ಒನ್ ಅನ್ನೋದ್ರ ಕಂಟ್ರೋಲ್ ಫಂಕ್ಷನ್ ಇರಬೇಕು ಡಿಫ್ರೆನ್ಶಿಯಬಲ್ ಇರಬೇಕು ಆಮೇಲೆ ಲ್ಯಾಗ್ರೇಜ್ ಮೀನ್ ತೆರೆಯಮ್ಮ ಆಮೇಲೆ ಲ್ಯಾಗ್ರೇಜ್ ಮೀನ್ ಎತ್ತರಮ್ದಿಗೆ ಎಫ್ ಡ್ಯಾಶ್ ಆಫ್ ಸಿ ತಗೊಂಡಿಲ್ಲ ಆ ಸಿ ಇದ್ದ ಟೀಟಾ ತಗೊಂಡಿ ಎಫ್ ಡ್ಯಾಶ್ ಆಫ್ ಟೀಟಾ ಅದಕ್ಕೆ ಮಾಡ್ಕೊಂಡು ಡಿಫ್ರೆನ್ಶಿಯಲ್ ಮಾಡ್ಕೋ ಡಿಫ್ರೆನ್ಶಿಯಲ್ ಮಾಡ್ಕೋ ದೀಸ್ ವ್ಯಾಲ್ಯೂ ಮಾಡುತ್ತೆ ಓಕೆ ಸ್ಟೂಡೆಂಟ್ಸ್ ಸೊ ದೆನ್ ನಾವು ವೆನ್ ಟೀಟಾ ಈಕ್ವಲ್ ಟು ಒನ್ ಸೊ ಟೀಟಾ ಈಕ್ವಲ್ ಟು ಒನ್ ಫುಟ್ ಮಾಡ್ಕೊಂಡು ದಿಸ್ ರಿಸಲ್ಟ್ ಏನು ಸ್ಟೂಡೆಂಟ್ಸ್ ಟೀಟಾ ಈಕ್ವಲ್ ಟು ಒನ್ ಫುಟ್ ಮಾಡ್ಕೊಂಡ್ರ ಗಿವನ್ ಫಂಕ್ಷನ್ ಇದೆ ಟೀಟಾ ಈಕ್ವಲ್ ಟು ಒನ್ ಅಂದ್ರೆ ಸೊ ಪೈ ಆಫ್ ಒನ್ ಈಕ್ವಲ್ ಟು ಎಫ್ ಆಫ್ ಬ್ರಾಕೆಟ್ ಎ ಪ್ಲಸ್ ಎಚ್ ಬಿ ಪ್ಲಸ್ ಕೆ ಅಂತ ಆಲ್ರೆಡಿ ನಿಮ್ಗೆ ಬಂದೈತಿ ಯಾವ್ದು ಕಲ್ಟ್ರಿ ಫಂಕ್ಷನ್ ದೆನ್ ಪೈ ಆಫ್ ಜೀರೋ ಫ್ರಂಟ್ ಮಾಡ್ಕೊಂಡು ಪೈ ಆಫ್ ಎ ಕಮ ಬಂದಿತ್ತು ಓಕೆ ಇವೆರಡು ಬಂದಿತ್ತು ಓಕೆ ಸ್ಟೂಡೆಂಟ್ಸ್ ಎರಡು ಬಂದಿತ್ತು ನಾ ಏನ್ ಮಾಡ್ಕೋಬೇಕು ನಮ್ಗೆ ಐತಿ ಎಫ್ ಡ್ಯಾಶ್ ಆಫ್ ಟೀಟಾ ಅಂದ್ರೆ ಏನಂದ್ರೆ ಸ್ಟೂಡೆಂಟ್ಸ್ ಎಫ್ ಆಫ್ ಒನ್ ಮೈನಸ್ ಎಫ್ ಆಫ್ ಜೀರೋ ಅದಕ್ಕಲ್ಲಾಗಿ ಇದೈತಿ ಫ್ರೆಂಡ್ಸ್ ಅದೇ ಮಾಡ್ಕೋಬೇಕು ಎಫ್ ಡ್ಯಾಶ್ ಆಫ್ ಟಿ ಈಕ್ವಲ್ ಟು ಜೀರೋ ಎಫ್ ಆಫ್ ಒನ್ ಅಂತ ಎಲ್ಲೇ ಮಾಡ್ಕೋ ಎರಡು ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕಿಲ್ಲ ಓಕೆ ಸ್ಟೂಡೆಂಟ್ಸ್ ದಿಸ್ ಓಕೆ ದಿಸ್ ಒನ್ ನಿಮಗೆ ಎರಡು ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಇವು ಎರಡು ಸಬ್ಸ್ಟಿಟ್ಯೂಟ್ ಇರುತ್ತೆ ಎಫ್ ಆಫ್ ಟೀಟಾ ಪಿ ಪೈ ಒನ್ ಇನ್ ಮೈನಸ್ ಪೈ ಆಫ್ ಜೀರೋ ಯಾವ್ದು ಮಾಡ್ಕೋಬೇಕು ದಿಸ್ ವ್ಯಾಲ್ಯೂ ಹಾಕೋಬೇಕು ಸ್ಟೂಡೆಂಟ್ಸ್ ಸೊ ದಿಸ್ ಇಸ್ ದಿ ಎಲ್ ಎಚ್ ಎಸ್ ದಿಸ್ ಇಸ್ ಆರ್ ಎಚ್ ಈ ಕಡೆಯಿಂದ ಆರ್ ಎಚ್ ಕಡೆಗೆ ಬರ್ತದೆ ಸ್ಟೂಡೆಂಟ್ಸ್ ಓಕೆ ಸೊ ದಿಸ್ ಒನ್ ಈಸ್ ಪುಟ್ಟಿಂಗ್ ದ ವ್ಯಾಲ್ಯೂಸ್ ಆಫ್ ಪೈ ಆಫ್ ಟೀಟಾ ಇಂಟು ಪೈ ಆಫ್ ಜೀರೋ ಪೈ ಆಫ್ ಒನ್ ಓಕೆ ಸ್ಟೂಡೆಂಟ್ಸ್ ಆಲ್ ದೀಸ್ ಇಕ್ವೇಶನ್ಸ್ ದಿಸ್ ಏನಂದ್ರೆ ಸ್ಟೂಡೆಂಟ್ಸ್ ಎಚ್ ಇಂಟು ಎಫ್ ಆಫ್ ಎಕ್ಸ್ ದಿಸ್ ಸೇಮ್ ಎಚ್ ಡಿ ಸೇಮ್ ಯಾವ ತರ ಹಂಗೆ ಹಂಗೆ ಬರುತ್ತೆ ಸ್ಟೂಡೆಂಟ್ಸ್ ಎಫ್ ಆಫ್ ಟೀಟಾ ಅಂದ್ರೆ ಏನ್ ಬೇಕು ಸ್ಟೂಡೆಂಟ್ಸ್ ಅಂದ್ರೆ ಎಫ್ ಆಫ್ ಟೀಟಾ ಅಂದ್ರೆ ಪೈ ಆಫ್ ಒನ್ ಮೈನಸ್ ಪೈ ಆಫ್ ಜೀರೋ ಬರ್ಬೋದು ಸ್ಟೂಡೆಂಟ್ಸ್ ಓಕೆ ಸೊ ಡೈರೆಕ್ಟ್ ಬರೀ ಪೈ ಆಫ್ ಒನ್ ಅಂದ್ರೆ ಸ್ಟೂಡೆಂಟ್ಸ್ ನಮ್ಗೆ ಗೊತ್ತಿದೆ ಪೈ ಫಂಕ್ಷನ್ ಆಫ್ ಎ ಪ್ಲಸ್ ಎಚ್ ಇಂಟು ಬಿ ಬಿ ಪ್ಲಸ್ ಕೆ ಇತ್ತು ಓಕೆ ಸ್ಟೂಡೆಂಟ್ಸ್ ಅದೇ ತರ ಬರುತ್ತೆ ಸೆಕೆಂಡ್ ಫೈ ಆಫ್ ಜೀರೋ ಅಂದ್ರೆ ಏನ್ ಬರುತ್ತೆ ಎ ಕಮ ಬಿ ಅಂತ ಬರ್ತೀವಿ ಓಕೆ ಸ್ಟೂಡೆಂಟ್ಸ್ ಫೈ ಆಫ್ ಒನ್ ಅಂದ್ರೆ ಇದು ಬರ್ತಿದ್ದು ಸೊ ಡೈರೆಕ್ಟ್ ಡೈರೆಕ್ಟ್ ಆನ್ಸರ್ ಬರ್ತೀನಿ ದಿಸ್ ಒನ್ ರಿಸಲ್ಟ್ ಬರ್ತೀನಿ ಓಕೆ ಸ್ಟೂಡೆಂಟ್ಸ್ ದೆನ್ ನಮಗೆ ಏನು ಸ್ಟೂಡೆಂಟ್ಸ್ ಓಕೆ ಏನ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಸೊ ಏನ್ ಮಾಡ್ಬೇಕು ಸ್ಟೂಡೆಂಟ್ಸ್ ನಮಗೆ ಸದ್ಯ ಸದ್ಯಕ್ಕೆ ನೋಡಿದ್ರೆ ಅಂಡರ್ಸ್ಟ್ಯಾಂಡ್ ಆಗಿರ್ತದೆ ನಮ್ಗೆ ಗೊತ್ತಾಗುತ್ತೆ ಸೊ ದಿಸ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್
ಸೊ ದೆನ್ ವಾಟ್ ವಿಲ್ ಬಿ ಯುವರ್ ರೋಲ್ ಆಲ್ ದೀಸ್ ಇಕ್ವೇಶನ್ಸ್ ನಮಗೇನು ಸ್ಟೂಡೆಂಟ್ಸ್ ಬೇಕಾಗಿದ್ದಂದ್ರೆ ಸೊ ಎಫ್ ಆಫ್ ಎ ಪ್ಲಸ್ ಎಚ್ ಕಾಮ ಬಿ ಪ್ಲಸ್ ಕೆ ಈಕ್ವಲ್ ಟು ದಿಸ್ ಇಸ್ ಏನದ ಸ್ಟೂಡೆಂಟ್ಸ್ ಮೈನಸ್ ಬಿಕಮ್ ಪಾಸಿಟಿವ್ ಸೊ ದಿಸ್ ಎಲ್ ಎಚ್ ಎಸ್ ಕಾರ್ಯಸ್ಪಂದ್ರೆ ಪಾಸಿಟಿವ್ ಎ ಕಾಮ ಬಿ ಬ್ರಾಕೆಟ್ ತ್ರಿಮಿನಿ ಪಾರ್ಟ್ ದಿಸ್ ವಾಟ್ ಎಚ್ ಇಂಟು ಎಫ್ ಆಫ್ ಎಕ್ಸ್ ಬ್ರಾಕೆಟ್ ಎ ಪ್ಲಸ್ ಥೀಟಾ ಇಂಟು ಎಚ್ ಕಾಮ ಬಿ ಪ್ಲಸ್ ಥೀಟಾ ಇಂಟು ಕೆ ಓಕೆ ಸ್ಟೂಡೆಂಟ್ಸ್ ದನ್ ವಾಟ್ ಕೆ ಇಂಟು ಎಫ್ ಆರ್ ಬ್ರಾಕೆಟ್ ಎ ಪ್ಲಸ್ ಥೀಟಾ ಇಂಟು ಎಚ್ ಕಾಮ ಬಿ ಪ್ಲಸ್ ಥೀಟಾ ಇಂಟು ಕೆ ಓಕೆ ಸ್ಟೂಡೆಂಟ್ಸ್ ಸೊ ದಿಸ್ ಇಸ್ ರಿಸಲ್ಟ್ ಬೇಕ ಸ್ಟೂಡೆಂಟ್ಸ್ ತುಂಬಾ ಓಕೆ ಸೊ ಹೆನ್ಸ್ ದ ಪ್ರೋ ಸೊ ಹೆನ್ಸ್ ದ ಪ್ರೂಫ್ ಸ್ಟೂಡೆಂಟ್ಸ್ ಓಕೆ ಸೊ ದಿಸ್ ರಿಸಲ್ಟ್ ಬೇಕ ಸ್ಟೂಡೆಂಟ್ಸ್ ದಿಸ್ ಇಸ್ ಏನದು ಓನ್ಲಿ ಇಲ್ಲಿ ಆರ್ ಎಚ್ ಎಸ್ ಇದೆ ಮಾಡುದು ನಾವು ಓನ್ಲಿ ಫಂಕ್ಷನ್ಸ್ ಏನಂತ ಈ ಕಡೆ ತಂದ್ವಿ ಓಕೆ ಸ್ಟೂಡೆಂಟ್ಸ್ ಅವಾಗ ಏನಾಯ್ತು ನಮ್ಗೆ ಎರಡು ದಿಸ್ ಇಸ್ ಅಂದ್ರೆ ಫಂಕ್ಷನ್ ಏನಾಯ್ತು ನಮ್ಗೆ ಎಫ್ ಆಫ್ ಫಂಕ್ಷನ್ಸ್ ಎ ಪ್ಲಸ್ ಎಚ್ ಕಾಮ ಬಿ ಪ್ಲಸ್ ಕೆ ಫಂಕ್ಷನ್ಸ್ ಎ ಕಾಮ ಬಿ ಪ್ಲಸ್ ಎಚ್ ಇಂಟು ಎಫ್ ಆಫ್ ಎಕ್ಸ್ ಬ್ರಾಕೆಟ್ ಎ ಪ್ಲಸ್ ಥೀಟಾ ಇಂಟು ಎಚ್ ಬಿ ಪ್ಲಸ್ ಥೀಟಾ ಇಂಟು ಕೆ ಪ್ಲಸ್ ಕೆ ಇಂಟು ಎಫ್ ಆಫ್ ವೈ ಬ್ರಾಕೆಟ್ ಎ ಪ್ಲಸ್ ಥೀಟಾ ಇಂಟು ಎಚ್ ಬಿ ಪ್ಲಸ್ ಥೀಟಾ ಇಂಟು ಕೆ ದಿಸ್ ಇಸ್ ಆನ್ಸರ್ ಪ್ರೂಫ್ ನಮ್ಗೆ ಏನ್ ಪ್ರೂಫ್ ಮಾಡ್ಕೋಬೇಕು ದಿಸ್ ಒನ್ ಪ್ರೂಫ್ ಮಾಡ್ಕೋಬೇಕು ಸ್ಟೂಡೆಂಟ್ಸ್ ಸೊ ಆನ್ಸರ್ ಯಾವ್ದಂದ್ರೆ ಇಲ್ಲಿ ಅಂದ್ರೆ ಎವ್ರಿ ಇಲ್ಲಿ ಟೂ ವೇರಿಯಬಲ್ಸ್ ಅಂದ್ರೆ ಏನ್ರಿ ಎಕ್ಸ್ ಅಂಡ್ ವೈ ತೋದಕರ ಸೊ ಅವಾಗ ಏನು ಟೂ ವೇರಿಯಬಲ್ ಅಂತೂ ಹೆಚ್ಚು ಕೂಡ ಸೊ ತ್ರೀ ವೇರಿಯಬಲ್ ಅಂದ್ರೆ ಏನ್ ಮಾಡ್ತೀವಿ ಸ್ಟೂಡೆಂಟ್ಸ್ ಎ ಬಿ ಸಿ ಎಚ್ ಕೆ ಸೊ ಸಮಥಿಂಗ್ ಎಲ್ ಎಮ್ ಎನ್ ಸೊ ಅದು ದಿಸ್ ಓಕೆ ಓಕೆ ಸ್ಟೂಡೆಂಟ್ಸ್ ಸೊ ತ್ರೀ ವೇರಿಯಬಲ್ ಅಂದ್ರೆ ಎಕ್ಸ್ ವೈ ಜೆಡ್ ಸೊ ತ್ರೀ ವೇರಿಯಬಲ್ ಅಂದ್ರೆ ತ್ರೀ ಮೂರು ವೇರಿಯಬಲ್ ತಗೋಬೇಕು ಟೂ ವೇರಿಯಬಲ್ ಯಾವ ಕನ್ಸಿಡರ್ ಎಕ್ಸ್ ಸೊ ಈ ಟಾಪಿಕ್ಸ್ ಏನ ಕಲ್ತೀವಿ ಸ್ಟೂಡೆಂಟ್ಸ್ ಓಕೆ ಸೊ ಒನ್ ಸೆಕೆಂಡ್ ರಿವಿಷನ್ ಆಯ್ತು ಸ್ಟೂಡೆಂಟ್ಸ್ ಮೊದಲಿನ ಸ್ಟೇಟ್ಮೆಂಟ್ ಓಕೆ ಸ್ಟೇಟ್ಮೆಂಟ್ ಏನು ಅಂದ್ರೆ ಯಾವಾಗ ಏನೇ ಒಂದನೇ ಕೇಸ್ ಅಂದ್ರೆ ಯಾವುದು ಎಫ್ ಆಫ್ ಎಕ್ಸ್ ಕಮ್ ವೈಸ್ ಕಂಟಿನ್ಯೂಸ್ ಫಂಕ್ಷನ್ ಆಗಬೇಕು ಕಂಟಿನ್ಯೂಸ್ ಫಂಕ್ಷನ್ ಇದ್ರೆ ಡಿಫ್ರೆನ್ಶಿಯಬಲ್ ಆಗತ್ತೆ ಡಿಫ್ರೆನ್ಶಿಯಬಲ್ ಅಂದ್ರೆ ಯಾವಾಗ ಏನ್ ಮಾಡೋದು ಅದನ್ನ ಲ್ಯಾಗ್ರೇಸ್ ಅಂದ್ರೆ ನಮಗೆ ಲ್ಯಾಗ್ರೇಸ್ ಮೀನ್ ವ್ಯಾಲಿ ತೆರಂ ತಗೋಬೇಕು ಓಕೆ ಸ್ಟೂಡೆಂಟ್ಸ್ ದಿಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಓಕೆ ಸೊ ಪ್ರೂಫ್ ಏನ್ ಮಾಡುತ್ತೆ ಮೊದಲು ಈ ಫಂಕ್ಷನ್ ತಗೋತೀರಿ ಯಾವಾಗ ಕನ್ಸಿಡರ್ ಎಫ್ ಆಫ್ ಎಕ್ಸ್ ಕಮ್ ವೈ ಆಯ್ತು ಕನ್ಸಿಡರ್ ತಗೋತೀರಿ ಅವಾಗ ಏನು ಎಫ್ ಒನ್ ಆಫ್ ಒನ್ ತಗೋತೀರಿ ಎಫ್ ಆಫ್ ಜೀರೋ ಹಾಕೋತೀರಿ ಅವಾಗ ಏನಂತ ನಮ್ಮ ಫಂಕ್ಷನ್ ಎಫ್ ಆಫ್ ಎ ಕಮ ಬಿ ಬರ್ತದೆ ಎಕ್ಸೈಟ್ ಆಗುತ್ತೆ ಯಾವ್ರಿಗೆ ಕಂಟಿನ್ಯೂ ಫಂಕ್ಷನ್ ಇರುತ್ತೆ ಡಿಫ್ರೆನ್ಶಿಯಬಲ್ ಆಗಿರುತ್ತೆ ನಮ್ಮ ಡಿಫ್ರೆನ್ಶಿಯಬಲ್ ಬರ್ತದೆ ಓಕೆ ಸೊ ಕಂಟಿನ್ಯೂ ಫಂಕ್ಷನ್ ಡಿಫ್ರೆನ್ಶಿಯಬಲ್ ಎರಡು ಆದಕ್ಕೆ ಅಂದ್ರೆ ಫ್ರೆಂಡ್ಸ್ ಲ್ಯಾಗ್ರೇಸ್ ಮೀನ್ ವ್ಯಾಲ್ಯೂ ತರ ಮತ್ತೆ ಎಕ್ಸೈಟ್ ತಗೋಬೇಕು ಸೊ ಓಕೆ ಸರ್ ಅದ್ರ ಏನು ಫಾರ್ಮುಲಾ ಹಾಕೋದು ಸ್ಟೂಡೆಂಟ್ಸ್ ಓಕೆ ಎಫ್ ಡ್ಯಾಶ್ ಆಫ್ ಸಿ ಇಕ್ವಲ್ ಏನಾಗುತ್ತೆ ಸ್ಟೂಡೆಂಟ್ಸ್ ಎಫ್ ಆಫ್ ಬಿ ಮೈನಸ್ ಎಫ್ ಡ್ಯಾಶ್ ಆಫ್ ಸಿ ಎಫ್ ಆಫ್ ಬಿ ಮೈನಸ್ ಎಫ್ ಆಫ್ ಬಿ ಮೈನಸ್ ಅಂತ ಹಾಕೋತಾರೆ ಸೊ ಅಲ್ಲಿರುತ್ತೆ ಟೀಟಾ ಡ್ಯಾಶ್ ಟೀಟಾ ಡ್ಯಾಶ್ ಈಕ್ವಲ್ ಟು ನಮ್ಗೆ ಏನೈತಿ ಸ್ಟೂಡೆಂಟ್ಸ್ ಪೈ ಡ್ಯಾಶ್ ಆಫ್ ಸಿ ಐತಿ ನಮ್ಗೆ ಸಿ ಐತಿ ಅದ್ರ ಪೈ ಐತಿ ಇಲ್ಲಿ ಎಫ್ ಐತಿ ಎರಡು ಡಿಫ್ರೆನ್ಸ್ ಓಕೆ ಸ್ಟೂಡೆಂಟ್ಸ್ ನಮ್ಮ ಕ್ಲೋಸಿಂಗ್ ಟು ಲೈಕ್ ಜೂರೋ ಕಮ್ ಒನ್ ಇತ್ತಲ್ಲ ಎ ಕಾಮ ಬಿ ಸೊ ಇದು ಎಮ್ಗೆ ಏನಂತ ಪೈ ಆಫ್ ಒನ್ ಪೈ ಆಫ್ ಒನ್ ಮೈನಸ್ ಪೈ ಆಫ್ ಜೀರೋ ಎರಡು ಒನ್ ಮೈನಸ್ ಜೀರೋ ಸೊ ನಮಗೆ ಏನಂತ ಯಾವತ್ತಲ್ಲ ಒಂದು ಒನ್ ಉಳಿದೈತಿ ಪೈ ಆಫ್ ಒನ್ ಮೈನಸ್ ಪೈ ಆಫ್ ಜೀರೋ ಅವಾಗ ಎಂತ ಪೈ ಆಫ್ ಅಂದ್ರೆ ನಮ್ಗೆ ಗೊತ್ತೈತಿ ಪೈ ಆಫ್ ಒನ್ ಅಂದ್ರೆ ಗೊತ್ತೈತಿ ಪೈ ಆಫ್ ಜೀರೋ ಅಂದ್ರೆ ಪೈ ಆಫ್ ಒನ್ ಅಂದ್ರೆ ಯಾವ ಬ್ರಾಕೆಟ್ ಎ ಪ್ಲಸ್ ಎಚ್ ಬಿ ಪ್ಲಸ್ ಕೆ ಎಫ್ ಆಫ್ ಜೀರೋ ಅಂದ್ರೆ ಮೈತಿ ಇಂತ ಬರ್ಕೆ ಫಂಕ್ಷನ್ಸ್ ಎ ಕಾಮ ಬಿ ಐತಿ ಸೊ ಅವಾಗ ಏನಂತ ಅಷ್ಟು ಪುಟ್ ಮಾಡ್ಕೋದು ಆಮೇಲೆ ಡಿಫ್ರೆನ್ಶಿಯ ಮಾಡ್ಕೊಂಡ್ರೆ ಏನ್ ಮಾಡ್ತೀವಿ ಅಷ್ಟು ಡಿಫ್ರೆನ್ಶಿಯ ಡ್ಯಾಶ್ ಸಿ ಐತಲ್ಲ ಡಿಫ್ರೆನ್ಶಿಯ ಮಾಡ್ಕೊಳ್ಕೊ ಎಫ್ ಆಫ್ ಪೈ ಆಫ್ ಡ್ಯಾಶ್ ಸಿ ಐತ ಡಿಫ್ರೆನ್ಶಿಯ ಮಾಡ್ಕೊಂಡು ಅವಾಗ ಅಂತ ಪುಟ್ ಮಾಡ್ಕೊಂಡು ಆಲ್ ದೇಶ ಆಲ್ ದೇಶ ಇಕ್ವೇಶನ್ ಮಾಡ್ಕೊಂಡು ದಿಸ್ ರಿಸಲ್ಟ್ ಸ್ಟೂಡೆಂಟ್ ದಿಸ್ ರಿಸಲ್ಟ್ ಓಕೆ ದಿಸ್ ಒನ್ ಈಸ್ ಹೆನ್ಸ್ ದ ಪ್ರೂಫ್ ಸೊ ದಿಸ್ ಒನ್ ಈಸ್ ಗೆಟ್ ರಿಸಲ್ಟ್ ಸೊ ದಿಸ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೇಟ್ ಅಂಡ್ ಪ್ರೂಫ್ ಲ್ಯಾಗ್ರೇಸ್ ಮೀನ್ ವ್ಯಾಲಿ ತರ ಇಂಟು ಸೊ ಹೈಯರ್ ಎಜುಕೇಶನ್ ಎಮ್ ಎಸ್ ಕಲ್ತಾನೆ ಇದೇಬಿಟ್ಟು ಸ್ಟೂಡೆಂಟ್ಸ್ ಕರೆಕ್ಟ್ ಆಗಿ ನೋಡ್ಕೊರು ಓಕೆ ಇದ್ರ ಮ್ಯಾಗ ಒಂದ್ ಎರಡು ಮೂರು ಪ್ರಾಬ್ಲಮ್ ಬಿಡಿಸ್ತೀನಿ ಹಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡುವೆ ಓಕೆ ಸ್ಟೂಡೆಂಟ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ಶೋ ಐ ವಿಲ್ ಕಂಟಿನ್ಯೂ ನೆಕ್ಸ್ಟ್ ಕ್ಲಾಸ್ ಹಂಗೆ ಯಾರಿಗಾರು ಬೇಸ್ಟ್ ಸ್ಟೂಡೆಂಟ್ಸ್ ಹಂಗೆ ಚೆನ್ನಾಗಿ ಶೇರ್ ಮಾಡು ಓಕೆ